ಕಲ್ಲವ ಕೇಳ್ ಮಲ್ಲವ್ವ ಈ ಹಾಡನ್ನ ಹಾಡೋದಕ್ಕೆ ಬರ್ತಾರೆ ಯಾವಾಗ್ಲೂ ಬ್ಯಾಕ್ ಸ್ಟೇಜ್ ಕೂತ್ಕೊಂಡು ಡಾನ್ಸ್ ಮಾಡುವಂತಹ ಮಿಲಿಂದ್. ಬರ್ಲಿ ಜೋರಾದ ಚಪ್ಪಾಳೆ. ಮಲ್ಲವ ನಿಂಗವ ಕೇಳ್ ನೀಲವ ಎಲ್ಲವ ಕೇಳ್ ಎಂಕವ ಸಂಗವ ಕೇಳ್ ಗಂಗವ ಮದುವೆ ಬಂದಾಗುತ್ತೈತಿ ಓಹೋ ಮದುವೆ ಬಂದಾಗುತ್ತೈತಿ ಆಹಾ ಮದುವೆ ಬಂದಾಗುತ್ತೈತಿ ಓಹೋ ಮದುವೆ ಬಂದಾಗುತ್ತೈತಿ ಕಲ್ಲವ ಕೇಳ್ ಮಲ್ಲವ ನಿಂಗವ ಕೇಳ್ ನೀಲವ ಎಲ್ಲವ ಕೇಳ್ ಎಂಕವ ಸಂಗವ ಕೇಳ್ ಗಂಗವ ಮದುವೆ ಬಂದಾಗುತ್ತೈತಿ ಓಹೋ ಮದುವೆ ಬಂದಾಗುತ್ತೈತಿ ಆಹಾ ಮದುವೆ ಬಂದಾಗುತ್ತೈತಿ ಓಹೋ ಮದುವೆ ಬಂದಾಗುತ್ತೈತಿ ಬಬ್ಲೇಶ್ವರ ಗಂಡಂತೆ ದರ್ಶಿನಾಳ ಎಣ್ಣಂತೆ ಬಬ್ಲೇಶ್ವರ ಗಂಡಂತೆ ದರ್ಶಿನಾಳ ಎಣ್ಣಂತೆ ಚಿದರಿಯ ಬಿ ಮಣ್ಣು ಕರ್ಕೊಂಡ್ ಬಗ್ಲು ಬಗಿತ ಮಣ್ಣು ಸಾವಳಗಿ ಸಂಗಣ್ಣು ಕರ್ಕೊಂಡ್ ಗದ್ದೆಳ ಸಿದ್ದಣ್ಣು ಕರ್ಕೊಂಡ್ ಕಲ್ಲವ್ವ ಕಲ್ಲವ ಕೇಳ್ ಮಲ್ಲವ ನಿಂಗವ ಕೇಳ್ ನೀಲವ ಎಲ್ಲವ ಕೇಳ್ ಎಂಕವ ಸಂಗವ ಕೇಳ್ ಗಂಗವ ಮದುವೆ ಬಂದಾಗುತ್ತೈತಿ ಓಹೋ ಮದುವೆ ಬಂದಾಗುತ್ತೈತಿ ಆಹಾ ಮದುವೆ ಬಂದಾಗುತ್ತೈತಿ ಓಹೋ ಮದುವೆ ಬಂದಾಗುತ್ತೈತಿ ಆಹಾ ಮದುವೆ ಬಂದಾಗುತ್ತೈತಿ ಓಹೋ ಮದುವೆ ಬಂದಾಗುತ್ತೈತಿ ಓಹೋ ಮದುವೆ ಬಂದಾಗುತ್ತೈತಿ ಆಹಾ ಮದುವೆ ಬಂದಾಗುತ್ತೈತಿ ಓಹೋ ಮದುವೆ ಬಂದಾಗುತ್ತೈತಿ ಓಹೋ ಮದುವೆ ಬಂದಾಗುತ್ತೈತಿ. ಈ ಹಾಡು ಎಲ್ಲೋ ಕೇಳ್ದಂಗಿದ್ಯಲ್ಲ. ನಾನು ಸ್ಕೂಲ್ ಕಾಲೇಜಲ್ಲೆಲ್ಲ ಚಿಕ್ಕಮ್ಮಿ ಕೇಳ್ ದೊಡ್ಡಮ್ಮಿ ಈ ವರ್ಷನ್ ನಾನು ಕೇಳಿದ್ದು. ಅದು ಈ ಕಡೆ ಭಾಗದಲ್ಲಿ ಫೇಮಸ್ ಇದೆ, ಉತ್ತರ ಕರ್ನಾಟಕ ಕಡೆ ಕಲ್ಲವ ಮಲ್ಲವ ಅಂತ. ಹೌದಾ? ನಾನು ಕಲ್ಲವ ತುಂಬಾ ಕನೆಕ್ಟೆಡ್ ಏನಕ್ಕೆ ಅಂತಂದ್ರೆ ನಾನು ಓದ್ತಿರೋದು ಜಿಯಾಲಜಿ, ಭೂಗರ್ಭ ಶಾಸ್ತ್ರ, ಕಲ್ಲವ. ಅದನ್ನ ಕಲ್ಲವ ಕಾಪಾಡಿದಳು ಇವತ್ತು ಅಂತ ಅನ್ಕೊಂಡಿದ್ದೆ. ಹೌದಾ? ಕಾಪಾಡಿದಳೆ ಇಲ್ವಾ? ನಮ್ ಜಡ್ಜಸ್ ಏನ್ ಹೇಳ್ತಾರೆ ಕೇಳೋಣ. ಅರ್ಚನಾ ಮ್ಯಾಮ್. ಏನಪ್ಪ ಮಿಲಿಂದ? ನಮಸ್ತೆ. ನಮಸ್ತೆ. ನೀನು ಸ್ಟಾರ್ಟಿಂಗ್ ಭಾರಿ ಗಡ್ಬಿಡಿ ಮಾಡ್ಕೊಂತೀಯ ಕಣೋ, ಟೆನ್ಷನ್ ಮಾಡ್ಕೋ ಕುಡ್ದು. ಮದುವೆ ಬಂದಾಗುತ್ತೈತಿ ಓಹೋ ಮದುವೆ ಬಂದಾಗುತ್ತೈತಿ. ನಿಧಾನವಾಗಿ ಜೋರಾದ ಉಸಿರುಗಳನ್ನ ತಗೊಂಡು ಶ್ರುತಿನ ಕೇಳಿಕೊಂಡು ಆ ಶ್ರುತಿಗೆ ನಾನು ಸರಿಯಾಗಿ ತಗೋತಾ ಇದ್ದೀನಿ ಹಾಡನ್ನು ಅಂತ ನೋಡಿಕೊಂಡು ಒಂದ್ಸಲಿ ಅಲ್ಲ ಬೇಕಾದ್ರೆ 4 ಸಲ ನೋಡ್ಕೊ. ನಿನಗೆ ಕಾನ್ಫಿಡೆನ್ಸ್ ಬಂದಮೇಲೆ ಅದೇ ಕಾನ್ಫಿಡೆನ್ಸಲ್ಲಿ ಹಾಡೋದಕ್ಕೆ ಶುರು ಮಾಡಬೇಕು, ಆಯಿತಾ? ಇನ್ನೂ 2 ಮನೆ ಜಾಸ್ತಿ ಮಾಡ್ಕೊಂಡು ಹಾಡ್ಬೋದಿತ್ತು ನೀನು. ಇನ್ನೊಂದು 2 ಮನೆ ಏರ್ಸಿ ನೋಡೋಣ. ಮದುವೆ ಒಂದಾಗುತ್ತೈತಿ ಓಹೋ ಮದುವೆ ಒಂದಾಗುತ್ತೈತಿ ಆಹಾ ಮದುವೆ ಒಂದಾಗುತ್ತೈತಿ ಓಹೋ ಮದುವೆ ಒಂದಾಗುತ್ತೈತಿ ಕಲ್ಲವ ಕೇಳ್ ಮಲ್ಲವ ನಿಂಗವ ಕೇಳ್ ನೀಲವ ಎಲ್ಲವ ಕೇಳ್ ಎಂಕವ ಸಂಗವ ಕೇಳ್ ಗಂಗವ್ವ ಮದುವೆ ಒಂದಾಗುತ್ತೈತಿ ಓಹೋ ಮದುವೆ ಒಂದಾಗುತ್ತೈತಿ ಆಹಾ ಮದುವೆ ಚರಣ ಹಾಡು. ಬಬ್ಲೇಶ್ವರ ಗಂಡಂತೆ ದರ್ಶಿನಾಳ ಎಣ್ಣಂತೆ ಬಿದರಿಯ ಬಿ ಮಣ್ಣನ್ ಕರ್ಕೊಂಡ್ ತಗ್ಲು ಬಗಿತ ಮಣ್ಣನ್ ಕರ್ಕೊಂಡ್ ಸಾವಳಗಿ ಸಂಗಣ್ಣನ್ ಕರ್ಕೊಂಡ್ ಗದ್ದೆಳ ಸಿದ್ದಣ್ಣನ್ ಕರ್ಕೊಂಡ್ ಕಲ್ಲವ್ವ. ನೋಡಿ, ಶ್ರುತಿಲಿ ಹಾಡಿದ್ರೆ ಇನ್ನೂ ಏನು ಮಜಾ ಇರೋದು ಗೊತ್ತಾ? ಒಳ್ಳೆ ವಾಯ್ಸ್ ಇದೆ. ನೀನು ಈ ಥರ ಗಡ್ಬಿಡಿ ಮಾಡಿಕೊಂಡ್ರೆ ನಮಗೂ ಜಡ್ಜ್ಮೆಂಟ್ ಕೊಡೋಕ್ಕೆ ಕಷ್ಟ ಆಗ್ಬಿಡುತ್ತಪ್ಪ. ಇನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಬಂದು ಚೆನ್ನಾಗಿ ಹಾಡು, ಆಯಿತಾ? ಓಕೆ, ಆಲ್ ದ ಬೆಸ್ಟ್. ಮಿಲಿಂದ್, ನೀನ್ ಹಿಂಗೆ ಗಡಿಬಿಡಿ ಮಾಡ್ಕೊಂಡು ಅವ್ರನ್ನ ನೀವ್ ಎತ್ಕೊಡಿ, ನಾನು ಅಲ್ಲಿಂದ ಹಾಡ್ತೀನಿ ಅಂದ್ರೆ ಕಲ್ಲವ್ವ ಕೈ ಹಿಡಿಯಲ್ಲ. ಅವರೆಲ್ಲ ಕಲ್ ತಗೊಂಡು ಹೊಡಿತಾರೆ ನಿಂಗೆ ಗ್ಯಾರಂಟಿ. ನೆಕ್ಸ್ಟ್ ಕರೆಕ್ಟ್ ಅಲ್ವಾ ವೇಮಗಲ್ ಸರ್? ಮಿಲಿಂದ್, ಇದೇನು ನನಗೆ ಒಳ್ಳೆಯ ಸಾಹಿತ್ಯ ಹೊಂದಿದೆ ಅಂತ ಏನಪ್ಪ ನನಗೆ ಅನಿಸ್ಲಿಲ್ಲ. ಪಾಪ ಯಾರಿಗೂ ಹೆಣ್ಣು ಕೊಡಲ್ಲ ಅಂತಿರಬೇಕು, ಆಮೇಲೆ ಹೆಣ್ಣು ಸಿಕ್ಕಿರಬೇಕು, ಊರೆಲ್ಲರಿಗೂ ಹೇಳ್ಕೊಂಬರ್ತವೆ ಕಲ್ಲವ್ವ ಮಲ್ಲವ್ವ ನಿಂಗವ್ವ ನಾನು ಮದುವೆ ಒಂದು ಆಗ್ತೈತಿ ಅಂತ ನನಗನ್ನಿಸ್ತದೆ. ಒಳ್ಳೆ ಸತ್ವ ಇರ್ತಕ್ಕಂಥ ಹಾಡುಗಳನ್ನ ನೀನು ಆಯ್ಕೆ ಮಾಡ್ಕೋಬೇಕಿತ್ತೇನೋ ಈ ಕಾಂಪಿಟೇಷನ್ಗೆ ಅಂತ ನನಗನ್ನಿಸುತ್ತೆ. ಧನ್ಯವಾದಗಳು. ಓಕೆ ರಾಜು ಸರ್. ಇಲ್ಲಿಂದ ನನಗನ್ಸುತ್ತೆ ನೀನೇ ಮದುವೆ ಗಂಡಾಗಿದ್ದೇನೋ ಈ ಹಾಡಿನಲ್ಲಿ, ಅದಕ್ಕೆ ಗಡಿಬಿಡಿ ಆಗ್ಬಿಟ್ಟಿದ್ಯಾ ಅಂತ.
ಆ್ಯಕ್ಚುಲಿ ಈ ಹಾಡು ಸರ್ ವೇಮ್ಗಲ್ ಸರ್, ಈ ಹಾಡಲ್ಲಿ ಏನು ಗೊತ್ತಾ, ಒಂದು ಮದುವೆ ಹೇಗೆ ನಡೆಯುತ್ತೆ, ಎಲ್ಲೆಲ್ಲಿಂದ ಏನೇನು ಕರೆಸ್ತಾರೆ, ಯಾವ್ಯಾವ ಊರಿಂದ ಏನೇನು ತರಕಾರಿ, ಹೂವು, ಹಣ್ಣು, ಚಪ್ರ ಹಾಕೋರು, ಪ್ರತಿಯೊಂದು ನಡೆಯುತ್ತೆ. ಇದನ್ನು ಪೂರ್ಣವಾಗಿ ಹಾಡು, ನೀನು ಮುಂದಿನ ಚರಣ ಎಲ್ಲ ಹಾಡಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕಡಿಮೆ ಆಯಿತು ಅಂತ ಅನಿಸುತ್ತೆ ಅಲ್ವಾ. ಈ ಜನಪದದಲ್ಲಿ ಏನು ಗೊತ್ತಾ, ಮದುವೆ ಪ್ರಾರಂಭ ಆದಾಗಿಂದ ಎಲ್ಲ ಶಾಸ್ತ್ರಗಳಿಗೂ ಶೋಭನೆ ಪದಗಳಿದೆ. ಕೊನೆಯಲ್ಲಿ ಒಂದು ಶಾಸ್ತ್ರ ಇದೆ, ಆ ಶಾಸ್ತ್ರದಲ್ಲೂ ಈ ಶೋಭನೆ ಆಡೋರು ಬಿಡಲ್ಲ, ಅಲ್ಲೇ ಹೋಗಿರ್ತಾರೆ ಒಳಗಡೆನೆ. ಅಲ್ಲೂ ಕೂಡ ಶೋಭನೆ ಆಡೋರು ಅವ್ರನ್ನ ಹಾಡಿ ಗಂಡು ಹೆಣ್ಣನ್ನು ರೇಗಿಸಿ ಈ ಥರದ್ದೆಲ್ಲ ಇದೆ. ಈ ಹಾಡು ವಿಶೇಷವಾಗಿ ಏನಂತಂದರೆ ಇಡೀ ಒಂದು ಮದುವೆಯ ಪ್ರಸಂಗವನ್ನು ಅಚ್ಚುಕಟ್ಟಾಗಿ ಎಲ್ಲ ಎಲ್ಲೆಲ್ಲಿಂದ ಏನೇನು ಕರೆಸಿದ್ವಿ, ಹೆಂಗೆ ಮದುವೆ ಮಾಡಿದ್ವಿ ಅಂತ ಹೇಳೋ ಒಂದು ಜನಪದ ಗೀತೆ. ಆಯಿತಾ, ಹೇಳ್ದಂಗೆ ಗಡಿಬಿಡಿ ಆಗಬೇಡ, ಸ್ವಲ್ಪ ಆರಾಮಾಗಿ. ನೆಕ್ಸ್ಟ್ ಏನು ಮಾಡ್ತೀಯಾ? ಗಡಿಬಿಡಿಲಿ ಹೋಗಿ ಕೂತ್ಕೋತೀಯಾ, ಆರಾಮಾಗಿ ಹೋಗಿ ಕೂತ್ಕೋತೀಯಾ ಹಾಡಾಯ್ತಲ್ಲ ಅಂತ? ಇವಾಗ ಒಂದು ಸ್ವಲ್ಪ ನೆಮ್ಮದಿ. ಇವಾಗ ಒಂದು ಸ್ವಲ್ಪ ನೆಮ್ಮದಿ ಆಯ್ತಾ? ಓಕೆ, ಥ್ಯಾಂಕ್ ಯು.